دينار دينار فأتهم رسلهم بالبينات نما رسل وڑن بڑن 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 ಏನು ಆಗಬಾರದಿತ್ತು ಅದು ಆಗಿದೆ. ಮೊನ್ನೆ ನಾವು ನಮ್ಮ ಸಹೋದರ ಮಹಮ್ಮದವರ ಮನೆಗೆ ಹೋಗಿ ಸಾಮಾನು ಹೋಗಿ ಹೇಳಿದಾಗ ದುಡ್ಡು ಬರುತ್ತಾಗಿದ್ದರೂ ಕೂಡ ಅದು ಉತ್ತಮ ಮಾತು ಹೇಳಿದರು. ಹೋದ ಜೀವ ಇನ್ನೂ ಮರಳಿಲ್ಲ. ಸರಿ ಬೇರೆ ಎರಡು ಚಿಂತನೆಗಳನ್ನು ಅನಿಸಿಕೆಗಳನ್ನು ಮುಂದಿಡುತ್ತೇನೆ. ಪ್ರಪ್ರಥಮವಾಗಿ ನಾವೆಂದು ಮುಸ್ಲಿಂ ಸಮುದಾಯದ ಸಮಸ್ತರನ್ನು ಅವರ ಸಹನೆ ಮತ್ತು ಅಹಿಂಸ ಭಾವನೆಗಾಗಿ ಶ್ಲಾಘನೆಯನ್ನು ನೀಡುತ್ತೇವೆ. ಕಾಮಂತರಿಗೆ ಅಂತಹ ತಾಳ್ಮೆ ವಹಿಸಿದೆ ಎಂದು ಹೇಳುವುದು ಅಷ್ಟು ಕಷ್ಟದ ಕೆಲಸ ಅಲ್ಲ. ಆದರೆ ಆ ತಾಳ್ಮೆ ವಹಿಸುವಂತಹ ಪ್ರಕ್ರಿಯೆಯನ್ನು ಯಾರು ಅನುಭವಿಸ್ತಾ ಇದ್ದಾರೋ ಆ ಲೋಕವು ಅವರಿಗೆ ಇರುತ್ತದೆ. ನಾವು ನಮ್ಮ ಬದುಕಿನಲ್ಲಿ ಹಲವರ ಮೃತದೇಹಗಳನ್ನು ಶವಗಳನ್ನು ನಮ್ಮ ಹೆಗಲ ಮೇಲೆ ಹೊತ್ತು ಸಾಗುತ್ತೇವೆ. ಸಾಮಾನ್ಯವಾಗಿ ನಾವು ನಮಗಿಂತ ಹಿರಿಯರ ಶವಗಳನ್ನು ನಮ್ಮ ಹೆಗಲ ಮೇಲೆ ಹೊತ್ತು ಸಾಗುತ್ತೇವೆ. ಮಕ್ಕಳು ತಮ್ಮ ತಂದೆ ತಾಯಿಗಳ ತಮ್ಮ ಅಜ್ಜ ಅಜ್ಜಿಯಂದಿರ ತಮ್ಮ ಹಿರಿಯ ಬಂಧುಗಳ ಶವವನ್ನು ಹೊತ್ತು ಸಾಗುತ್ತಾರೆ. ಆದರೆ ಈ ಬಗ್ಗೆ ಅತ್ಯಂತ ಭಾರ ಅತ್ಯಂತ ನೋವಿನ ಶವ ಅಥವಾ ಮೃತದೇಹವನ್ನು ಹೊರುವುದೆಂದರೆ ಅದು ತಂದೆಯ ಭುಜಗಳಲ್ಲಿ ಇರುವಂತಹ ಮಕ್ಕಳ ಶವ. ಅದು ಮೂರು ಮೂರು ಮಕ್ಕಳ ಶವಗಳನ್ನು ಒಂದು ಹೆಗಲ ಮೇಲೆ ಹೊತ್ತು ಸಾಕುವುದು ಜೊತೆಗೆ ತಂದೆಯನ್ನು ಹೊತ್ತು ಸಾಕುವುದು ಅದು ಸುಲಭದ ಕೆಲಸ ಅಲ್ಲ. ಆತ್ಮ ಸಂದರ್ಭದಲ್ಲಿ ನಾವು ಅವರ ಅವರಿಗೆ ಸ್ವಾಗತ ಹೇಳಲು ಖಂಡಿತವಾಗಿಯೂ ನಮ್ಮ ಕೇಳಿಲ್ಲ. ಆದರೆ ನಮಗೆ ಸಮಾಧಾನ ಮಾಡಿಕೊಳ್ಳುವಂತಹದ್ದು ಒಂದೇ ವಿಷಯ ಎಂದರೆ ಈ ಜಗತ್ತಿನಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ದಿನ ಸಾಯಬೇಕು. ಕೆಲವರು ಮೊದಲು ಸಾಯುತ್ತಾರೆ, ಕೆಲವರು ನಂತರ ಸಾಯುತ್ತಾರೆ, ಕೆಲವರು ಬಾಲ್ಯದಲ್ಲಿಯೇ ಈ ಜಗತ್ತನ್ನು ಬಿಟ್ಟು ಹೋಗುತ್ತಾರೆ, ಕೆಲವರು ಮತ್ತೆ ಆಗ ನಂತರ ಹೋಗುತ್ತಾರೆ, ಕೆಲವರು ಯೌವನದಲ್ಲಿ ಹೋಗುತ್ತಾರೆ. ಆದ್ದರಿಂದ ಇವತ್ತು ಸಮಾಧಾನ ನಾವು ಒಂದೇ ವಿಷಯ ಎಂದರೆ ಯಾವುದು ನಮ್ಮ ಕೈಯಲ್ಲಿಲ್ಲ. ನಮ್ಮ ಪ್ಲಾನಿಂಗ್ಗಳು, ನಮ್ಮ ಯೋಜನೆಗಳು, ನಮ್ಮ ಐಡಿಯಾಗಳು, ನಮ್ಮ ಉಪಾಯಗಳು ಒಂದು ಕಡೆಯಾದರೆ ವಿಧಿ ಲಿಖಿತ ಆಗಿರುತ್ತದೆ. ಇವತ್ತು ನಿಮ್ಮ ಜಿಲ್ಲೆಗೆ ಸಮರ್ಥವಾದ ಭೂಮಿ ಸಂವಿಧಾನ ಬೇಕು ಬೇಡುವ ಅನ್ನುವಂಥ ನೇರವಾಗಿ ಚುನಾವಣೆ ಮುಖಾಂತರ ಕೇಳಿ ನೂರಕ್ಕೆ ನೂರು ಪಾಲು ಕೂಡ ಕಾನೂನು ಪರಿಪಾಲನೆ ಮಾಡುವಂತಹ ಒಬ್ಬ ಅಧಿಕಾರಿ ಬೇಕು ಅನ್ನುವಂತ ರೀತಿಯಲ್ಲಿ ಅವರು ಇಡೀ ಇಲಾಖೆಯನ್ನು ಕೂಡ ಸಮರ್ಥವಾಗಿ ನಿಭಾಯಿಸುವಂತಹ ಕೆಲಸ ಜೊತೆಯಲ್ಲಿ ನಾವೇನು ನಿರೀಕ್ಷೆ ಮಾಡಿದ್ದ ಆ ನಿರೀಕ್ಷೆಗೆ ಅನುಗುಣವಾಗಿ ಇವತ್ತು ಸುಧಾರ ನಲವತ್ತು ಗಂಟೆ ಅದರ ಆರೋಗ್ಯವನ್ನು ಮೊದಲೇ ಇವತ್ತು ಪೂಜಿಸುವಂತಹ ಕೆಲಸ ಕಾರ್ಯಗಳಾಗಿತ್ತು. ಯಕ್ಷ ತನಿಖೆಯ ವಿಚಾರದಲ್ಲಿ ಪ್ರತಿಯೊಂದು ಕೂಡ ತನಿಖೆ ಮುಂದುವರಿಯುವುದರಲ್ಲಿ ಕೂಡ ನಮಗೆ ತಿಳುವಳಿಕೆಗಳು ಸಿಗ್ತಾ ಇದೆ. ಆ ವಿಷಯದಲ್ಲಿ ಪೊಲೀಸ್ ಇಲಾಖೆಯವರು ಸಮರ್ಥಗಳಾಗಿ ಕೆಲಸ ಕಾರ್ಯಗಳು ಮಾಡಿದಂತಹ ವರಿಷ್ಠಾಧಿಕಾರಿಗಳು ಜಿಲ್ಲಾ ಅಧಿಕಾರಿಗಳು ಕೂಡ ಇರ್ಬೋದು ತಮ್ಮೆಲ್ಲರ ಪರವಾಗಿ ನಮಗೆ ಹುಟ್ಟುವಂತಹ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇವೆ. ಮಾತಿನ ಒಂದು ಅಂಶ ನಿಮಗೆ ಹೇಳಿಕೆ ಏನು ಇಲ್ಲ. ನನಗೆ ಏನಾದರೂ ಹೇಳಲಿಕ್ಕೆ ಬಂದರೆ ನನಗೆ ನನ್ನ ಕಣ್ಣೀರು ಕೆಳಗೆ ಬರ್ತದೆ. ಅದಕ್ಕಾಗಿ ನಾನು ಯಾವುದೂ ಹೆಚ್ಚಿನ ಮಾತು ಹೇಳಲಿಕ್ಕೆ ಬಯಸುವುದಿಲ್ಲ. ನಿಮ್ಮ ಸಪೋರ್ಟ್, ನಿಮ್ಮ ಸಹನೆ, ನಿಮ್ಮ ತಾಳ್ಮೆ ನನ್ನಲ್ಲಿ ಇದೆ. ನಾನು ತಿಳಿದಿದೆ ನನ್ನ ಹೆಂಡತಿ, ನಾನು, ನನ್ನ ನಾಲ್ಕು ಮಕ್ಕಳು ಅಂತ. ಇವಾಗ ನನಗೆ ಎಲ್ಲ ಫ್ಯಾಮಿಲಿ ನನಗೆ ಎಲ್ಲರಿಗೂ ಇದ್ದೇವೆ. ಯಾವ ಮನುಷ್ಯನಿಗೂ ಈ ತರದ ಒಂದು ಕಷ್ಟ ಬರಬಾರದು. ನನ್ನ ಅಕ್ಕಂದಿರಿದ್ದಾರೆ, ನನ್ನ ಅಣ್ಣಂದಿರಿದ್ದಾರೆ, ಯಾರ ಮನೆಯಲ್ಲಿಯೂ ಇನ್ನು ಮುಂದೆ ಈ ಉಡುಪಿಯ ಜನತೆಯಲ್ಲಿ ನಾನು ತುಂಬಾ ಕಾಳಜಿಯಾಗಿ ಇನ್ನು ಮುಂದೆ ನನ್ನ ಬಂದ ಯಾವ ಹೃದಯವು ನಿಮಗೆ ಬರಬಾರದು. ಆದಷ್ಟು
ಚಿಕ್ಕ ಚಿಕ್ಕ ಕಾರಣಗಳಿಗೆ ನಾವು ಫೈಟ್ ಮಾಡ್ತೇವೆ, ಆದ್ರೆ ಇಂಥ ಸೈಕೋಪ
ಆಗಿರುವಾಗ ಯಾರಿಗೂ ತಿಳಿಯುವುದಿಲ್ಲ. ಇನ್ನೂ ಹಲವರು ಇಲ್ಲಿ ಬರಬಹುದು. ಆದ್ರಿಂದ ಎರಡೇ ಎರಡು ವಿಷಯ, ನಮ್ಮ ಮಕ್ಕಳನ್ನು ತುಂಬಾ ನಿಷ್ಠೆಯಿಂದ ನೋಡಿಕೊಳ್ಳುವ. ಎರಡನೇದಾಗಿ, ಇತ್ತೀಚೆಗೆ ನಾನು ನೋಡ್ತಾ ಇದ್ದೇನೆ, ನಾನು ಕ್ಷಮಿಸಿ, ನಮ್ಮಲ್ಲಿ ಎಲ್ಲ ತರದ ಗೋಡೆಗಳು ಬರ್ತವೆ. ಗೋಡೆಗಳು, ಧರ್ಮದ ಗೋಡೆ, ಭಾಷೆಯ ಗೋಡೆ, ಪ್ರತಿಯೊಂದು ಗೋಡೆ. ನಮ್ಮ ಈ ನಮ್ಮ ಕಾಲಪುಡದಲ್ಲಿ ಧರ್ಮದ ಜಾತಿಯ ಗೋಡೆಗಳು ಬರ್ತಾ ಇದ್ದವು. ಆದ್ರೆ ನನಗೆ ಇವತ್ತು ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ಮಾನವೀಯತೆ ಇಲ್ಲಿ ನಿಲ್ತಾ ಇದೆ. ಮಾನವೀಯತೆ